ನನ್ನ ದ್ವಾರಕಾ ಯಾತ್ರೆ ಸಫಲವಾಯಿತು. ನನ್ನ ಗುರುದೇವ ಬಲರಾಮರು ನನ್ನ ಪಕ್ಷವನ್ನು ವಹಿಸಲು ಒಪ್ಪಿಕೊಂಡಿರುವರು. ಇನ್ನು ನನಗೆ ಸಮರಾರು. ಈ ಹಸ್ತಿನಾವತಿಯ ರತ್ನ ಸಿಂಹಾಸನ ಸದಾ ನನ್ನ ವಶದಲ್ಲಿರಬೇಕು. ಈ ಹಸ್ತಿನಾವತಿಯ ಮಣಿಮುಕುಟ ನನ್ನ ಮಸ್ತಕದ ಮೇಲೆ ಸದಾ ರಾರಾಜಿಸುತ್ತಿರಬೇಕು. ಈ ಹಸ್ತಿನಾವತಿಯ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಬೇಕು. ಇದಕ್ಕೆ ಅಡ್ಡಿಪಡಿಸಲು ಬರುವ ಆ ಹೇಡಿ ಪಾಂಡವರನ್ನು ಇದು ಈ ಎನ್ನ ಉಕ್ಕಿನ ಗದೆಯಿಂದ ಅವರ ರುಂಡ ಮುಂಡೆಗಳನ್ನು ಚಂಡಾಡಬೇಕು. ಈ ಕುರುಕ್ಷೇತ್ರ ಮಹಾ ಸಂಗ್ರಾಮದಲ್ಲಿ ಧರ್ಮ ಯುದ್ಧಕ್ಕೆ ಜಯ. ಈ ಯುದ್ಧದಲ್ಲಿ ಈ ದುರ್ಯೋಧನನಿಗೆ ಜಯ ಜಯ. ಧರ್ಮಕ್ಷೇತ್ರ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವಾದಿ ವೀರನಾಥರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವಾದಿ ವೀರನಾಥರು. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಇದು ಕುರುಕ್ಷೇತ್ರ. ಪ್ರಮೇಯಾನಂದವೇ ಮಾನವರಾಟ ಮದಿಸಿದ ಜನರ ತುಳಿಯುವೆ ಭೋಗತ. ಪ್ರಮೇಯಾನಂದ ಆಸೆಯು ಕಲುಷಿತ ದೋಷಿಪ ಕೌರವ. ಆಸೆಯು ಕಲುಷಿತ ದೋಷಿಪ ಕೌರವ. ಪಾಂಡವ ವಿಜಯ ಗುರುಪತಿ ಫಲನ. ಪಾಂಡವ ವಿಜಯ ಗುರುಪತಿ ಫಲನ. ಪ್ರಮೇಯಾನಂದವೇ ಮಾನವರಾಟ ಮದಿಸಿದ ಜನರ ತುಳಿಯುವೆ ಭೋಗತ. ಪ್ರಮೇಯಾನಂದ ಮಾಡಿದ ಪಾಂತಕ್ಕೆ ಓಡುವೆ ತಂತ್ರವ. ಮಾಡಿದ ಪಾಂತಕ್ಕೆ ಓಡುವೆ ತಂತ್ರವ. ದ್ವೇಷದಿ ಸಮರವ ಸಾಧಿಸುವೆನು ನಾ. ದ್ವೇಷದಿ ಸಮರ
ಸಮರವ ಸಾಧಿಸುವೆನು ನಾ ಪ್ರಭಯಾನಂದವೇ ಮಾನವರಾಟ ಮದಿಸಿದ ಜನರ ತುಳಿಯುವೆ ಭೋಗತ ಪ್ರಭಯಾನಂದ. ದುರ್ಯೋಧನನಿಗೆ ವಿವೇಕವನ್ನು ಹೇಳಲು ಹೋದರೆ ಆತನು ನನ್ನ ಮೇಲೆ ಕೋಪಿತಗೊಂಡು ನನ್ನ ಅಗ್ರಜನಾದ ಬಲಭದ್ರನ ಬಳಿಗೆ ಹೋಗಿ ಯುದ್ಧಕ್ಕೆ ಸಹಾಯವನ್ನು ಪಡೆದು ಎದುರಿರುವನು. ಅಗ್ರಜನು ಅಲಾಯವನ್ನು ಧರಿಸಿ ಉಭಯತರು ಹೋರಾಡುವಾಗ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನಾನು ಒಂದು ಉಪಾಯವನ್ನು ಮಾಡುವೆನು. ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಅಗ್ರಜನು ಪ್ರತಿನಿತ್ಯವೂ ವಾಯುವಿರಕ್ಕೆಂದು ಉದ್ಯಾನದ ಕಡೆಗೆ ಹೋಗುತ್ತಿರುವಾಗ ಆ ಗೋವನ್ನು ಹಿಂಬಾಲಿಸುವಂತೆ ಮಾಡಿ ಅಗ್ರಜನು ಕೋಪಿತಗೊಂಡು ಒಂದು ಸಣ್ಣ ಶಿಲೆಯನ್ನು ಹೊಡೆದ ಮಾತ್ರಕ್ಕೆ ಆ ಗೋವು ಅಲ್ಲೇ ಮೃತಪಡುವಂತೆ ಮಾಡುವನು. ಆಗ ಅಗ್ರಜನು ಅದನ್ನು ಆಲೋಚಿಸಲು ನನ್ನ ಬಳಿಗೆ ಬರುವನು. ಹಾಗೋ ನಾನು 21 ದಿನಗಳ ಕಾಲ ಭೂ ಪ್ರದಕ್ಷಿಣೆ ಮಾಡುವಂತೆ ಪ್ರೇರೇಪಿಸುವೆನು. ಅದು ಅಗ್ರಜನು ಇದೇ ಮಾರ್ಗವಾಗಿ ಬರುತ್ತಿರುವನು. ಯೋಗಮಾಳೆ ಪಶುರೂಪವನ್ನು ಧರಿಸಿ ಅಗ್ರಜನನ್ನು ಹಿಂಬಾಲಿಸು. ಇದೇನಿದು? ಈ ಗೋವು ನನ್ನನ್ನೇ ಹಿಂಬಾಲಿಸುತ್ತಿರುವುದಲ್ಲ. ಹಾ ಘಟ ಗೋಹತ್ಯವನ್ನು ಮಾಡಿದಂತಾಯ್ತಲ್ಲ. ಆ ಘಟ ಗೋಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಹಾ ವಿಧಿ ಆ ಘಟ ಗೋಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಘೋರಾರಣ್ಯದಿ ಗೋಬಾಧೆಯದು ಕೊಂದನು ಕೋಪದಲೇ. ಘೋರಾರಣ್ಯದಿ ಗೋಬಾಧೆಯದು ಕೊಂದನು ಕೋಪದಲೇ. ಕೊಂದ ಪಾಪಕ್ಕೆ ಮರಿಯನು ಕಾಣದೆ, ಕೊಂದ ಪಾಪಕ್ಕೆ ಪರಿಯನು ಕಾಣದೆ ಬಳಲಿದೆನೋ ಕೃಷ್ಣ, ಅಯ್ಯೋ ಬಳಲಿದೆನೋ ಕೃಷ್ಣ. ಆ ಘಟ ಗೋಹತ್ಯವ ಮಾಡಿ ಪಾಪಕ್ಕೆ ಗುರಿಯಾಗೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಆ ವಿಧಿ, ನಾನು ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಆ ಗೋವು ಹೊಸನುಗಿತಲ್ಲ. ಇದೆಂತ ದುರ್ದೈವ! ಈ ಪಾಪವನ್ನು ಪರಿಹರಿಸಲು ನಾನಿನ್ನೇನು ಮಾಡಬೇಕು ಗೊತ್ತಿಲ್ಲ. ಹೇ ಕೃಷ್ಣ, ಎಲ್ಲಿರುವೆ? ಬೇಗ ಬಾರಯ್ಯ ಕೃಷ್ಣ, ಬಾರಯ್ಯ. ಅಣ್ಣ ಅಣ್ಣ, ನನ್ನನ್ನು ಕೂಗಿದೆಯಾ ಅಣ್ಣ? ಏಕಣ್ಣ ಈ ದಿನ ನಿನ್ನ ಮುಖಕಮಲವು ಈ ರೀತಿ ಪಾಡಿರುವುದು? ಕೃಷ್ಣ, ನಾನೇನು ಹೇಳಲಿ? ನಾನು ಉದ್ಯಾನವನದಲ್ಲಿ ಓಡಾಡುತ್ತಿರುವಾಗ ಒಂದು ಗೋವು ನನ್ನ ಹಿಂದೆ ಹಿಂಬಾಲಿಸಿ ಬಂತು. ಅದನ್ನು ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಅದು ಹಸುನೀಗಿತು. ಇದಕ್ಕೆ ಪರಿಹಾರವೇನು ಕೃಷ್ಣ? ಶಾಂತಂ ಪಾಪಂ. ಯದುವಂಶದಲ್ಲಿ ಜನಿಸಿದ ನಾವು ಗೋಹತ್ಯೆ ಮಾಡಿದರೆ ಆ ಪಾಪವು ನಮ್ಮನ್ನೇ ಸುಮ್ಮನೆ ಬಿಡುವುದೇನಣ್ಣ? ಅದು ಮಹಾ ಪಾಪವಲ್ಲವೇ? ಇದಕ್ಕೆ ಪರಿಹಾರವೇ ಇಲ್ಲವೇ ಕೃಷ್ಣ? ಪರಿಹಾರವೇನೋ ಇದೆ ಅಣ್ಣ, ಆದರೆ ಅದು ನಿನ್ನಿಂದ ಸಾಧ್ಯವಿಲ್ಲ ಬಿಡಣ್ಣ. ಯಾಕೆ ಕೃಷ್ಣ? ಏಕೆಂದರೆ ಈಗ ತಾನೇ ದುರ್ಯೋಧನಿಗೆ ಯುದ್ಧಕ್ಕೆ ಸಹಾಯವನ್ನು ಮಾಡುವುದೆಂದು ವಚನ ಕೊಟ್ಟಿರುವೆಲ್ಲ, ಆದ್ದರಿಂದ. ಓ, ರಾಜ್ಯ ಬೇಕಾದವರು ಮಡಿದಾಡಿ ಸಾಯಲಿ, ನನಗೆ ಹೇ ಗೋಹತ್ಯ ಪರಿಹಾರವಾದರೆ ಸಾಕು ಕೃಷ್ಣ. ಹಾಗಾದರೆ ಕೇಳಣ್ಣ, ಇಂದಿನಿಂದ 21 ದಿನಗಳ ಕಾಲ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಪುಣ್ಯಕ್ಷೇತ್ರಗಳ ದರ್ಶನ ಪಡೆದು ಭಗವತ್ ಸೇವೆಯನ್ನು ಮಾಡಿದರೆ ಗೋಹತ್ಯೆ ಪಾಪವು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಅದರಂತೆ ನೀನು ಮಾಡಣ್ಣ. ಆಗಲಿ ಕೃಷ್ಣ, ನಾನು ಈಗಲೇ ಭೂ ಪ್ರದರ್ಶನಕ್ಕೆ ಹೋಗುವೆನು. ಈ ಯಾದವ ರಾಜ್ಯವನ್ನು ನೀನು ನೋಡಿಕೋ,
ರಾಜ್ಯದ ವಿಚಾರವನ್ನು ನೀನು ಬಿಡಣ್ಣ. ಇನ್ನು ವೇಳೆ ಆಯಿತು, ನಡೆಯಣ್ಣ. ಆಗಲೇ ಕೃಷ್ಣ, ನಾನು ಈಗಲೇ ಹೋಗುವೆನು. ನನಗೆ ಬೇಕಾದದ್ದು ಇಷ್ಟೇ. ಅಗ್ರಜನು ಭೂಸಂಚಾರವನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ಈ ಕುರುಕ್ಷೇತ್ರ ಯುದ್ಧವನ್ನು ಸಮಾಪ್ತಿಗೊಳಿಸುವೆನು. ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ
ಮುಟ್ಟದೆ ಕಾಲವನ್ನು ಕಳೆಯಬೇಕಾಗಿತ್ತಲ್ಲ. ಅಣ್ಣ, ನೀನಾದರೂ ಬಂದು ಈ ತಂಗಿಯನ್ನು ಕಾಪಾಡಬಾರದೆ? ಪ್ರಿಯೆ ಪಾಂಚಾಲಿ, ಕಳೆದು ಹೋದ ದಿನಗಳನ್ನು ನೆನೆಸಿಕೊಂಡು ಏಕೆ ದುಃಖಿಸುತ್ತಿರುವೆ? ಶಾಂತಳಾಗು ಪ್ರಿಯೆ. ಸಹೋದರರೇ, ಸಹಜಾತರ ಸಹಜಾತರ ಕೇಳಿ ಪೇಳುವ ಮಾತನ್ನ ಸಹಜಾತರ ಕೇಳಿ. ಸಹೋದರರೇ, ಕಪಟ ದ್ಯೂತದಿಂದ ರಜಕೋಶ ತೊರೆದು ಕಪಟ ದ್ಯೂತದಿಂದ ರಜಕೋಶ ತೊರೆದು ಹೊರಕಾಡಿ ನೋಡು. ದೊರಕಾಡಿ ನೋಡು, ದೊರಕಾಡಿ ನೋಡು. ಹೋದರೆ ದೊರಕಾಡಿ ನೋಡು, ದೊರಕಾಡಿ ನೋಡು. ಬಳಲು ಅಂತಾಯ್ತೆ ಸಹಜಾತರೆ ಕೇಳಿ ಪೇಳುವ ಮಾತನ್ನ ಸಹಜಾತರೆ ಕೇಳಿ. ಪರಮ ಪುರುಷ ಹರಿಯು ಮರದನೆ ನಾಳೆ ಪರಮ ಪುರುಷ ಹರಿಯು ಮರದನೆ ನಾಳೆ ಪರವಾಸುದೇವ. ಪರೆ ವಾಸುದೇವ, ಪರೆ ವಾಸುದೇವ, ಪರೆ ವಾಸುದೇವ, ಪರೆ ವಾಸುದೇವ. ಬೇಡಿಕೊಂಡೆ ನಾನು ಸಹಜಾತನೆ ಕೇಳಿ ಪೇಳುವ ಮಾತನ್ನ ಸಹಜಾತನೆ ಕೇಳಿ. ಪರಮಾತ್ಮ ಆ ಕೌರವೇಂದ್ರನ ಆಜ್ಞೆಯಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿದಂತಾಯಿತು. ಅಂದಿನಿಂದ ಪರಾಕ್ರಮಶಾಲಿಗಳಾದ ಭೀಮಾರ್ಜುನರು, ಸುಮಕೋಮಲೆಯಾದ ದ್ರೌಪದಿಯು ಸಹ ನನ್ನಿಂದ ಕಷ್ಟಪಡುವಂತಾಯ್ತಲ್ಲ ಪರಮಾತ್ಮ. ಜಯಿಸುವೆ ಕೌರವಾಂಶವ, ಜಯಿಸುವೆ ಕೌರವಾಂಶವ, ಕೊರಕೊಲೆ ವಿನಾಶಗೊಳಿಗಲೆ ಜಯಿಸುವೆ ಕೌರವಾಂಶವ. ಪಾಪಿಗಳ ಕೊಲ್ಲುವೆ ಪಡ ಪಡ, ಪಾಪಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲ ಬಲ. ಪಾಪಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲ ಬಲ. ದುರುಳರ ಪುಡಿ ಪುಡಿ ಗೈವೆ, ದುರುಳರ ಪುಡಿ ಪುಡಿ ಗೈವೆ. ಜಯಿಸುವೆ ಕೌರವಾಂಶವ, ಕೊರಕೊಲೇಶ ವಿನಾಶದೊಳಿಗಲೆ ಜಯಿಸುವೆ ಕೌರವಾಂಶವ. ಪಾಪಿ ದುರ್ಯೋಧನ ತೊಡೆಯನ್ನು ಮುರಿದು ದುರುಳದ್ದು ಶಾಸನ ಒಡಲನ್ನು ಬಗೆದು, ಪಾಪಿ ದುರ್ಯೋಧನ ತೊಡೆಯನ್ನು ಮುರಿದು ದುರುಳದ್ದು ಶಾಸನ ಒಡಲನ್ನು ಬಗೆದು. ದುರುಳರ ಪೊಡಿ ಪೊಡಿ ಗೈವೆ ಜಯಿಸುವೆ ಕೌರವಾಂಶವ, ಕೊರಕೊಲೇಶ ವಿನಾಶದೊಳಿಗಲ ಜಯಿಸುವೆ ಕೌರವಾಂಶವ, ಜಯಿಸುವೆ ಕೌರವಾಂಶವ, ಜಯಿಸುವೆ ಕೌರವಾಂಶವ.
ಅಗ್ರಜ, ನಿನ್ನ ಮಾತಿನಂತೆ ವನವಾಸ ಅಜ್ಞಾತವಾಸವು ಮುಗಿಸಿದಾಯ್ತು. ಅಂದಿನಿಂದ ನಿನ್ನ ಧರ್ಮದ ನುಡಿಗಳನ್ನು ಕೇಳಿ ಕೇಳಿ ನನ್ನ ಕಿವಿಗಳೆರಡು ಕಿವಿಡಾಗಿ ಹೋದವು. ಇನ್ ಮುಂದೆ ನನ್ನಿಂದ ಶಾಂತಿ ಇರಲು ಸಾಧ್ಯವಿಲ್ಲ. ನನ್ನ ಅಪ್ಪಣೆ ಕೊಡು. ಕ್ಷಣ ಮಾತ್ರದಲ್ಲಿ ಆ ದುರಾತ್ಮನಾದ ಕೌರವನನ್ನು ಕೊಂದು ಬರ್ತೇನೆ. ನನಗೆ ಅಪ್ಪಣೆ ಕೊಡು ಅಗ್ರಜ. ಭೀಮಸೇನ, ಸೈ ಭೀಮ ಕೆಳೆನ ನೋಡೆ ತಾಡೆ ತಾಡೆ. ಭೀಮಸೇನ, ಸೈ ಭೀಮ ಕೆಳೆನ ನೋಡೆ ತಾಡೆ ತಾಡೆ. ಪಾಪಿ ದುರ್ಯೋಧನ ಈ ಪರಿ ಮಾಡಿದ. ಭೀಮಸೇನ, ಪಾಪಿ ದುರ್ಯೋಧನ ಈ ಪರಿ ಮಾಡಿದ. ಕೋಪವು ಸಲ್ಲದು ಭೂಪಾಗಳೆನ್ನ ನೋಡೆ. ಭೀಮಸೇನ, ಕೋಪವು ಸಲ್ಲದು ಭೂಪಾಗಳೆನ್ನ ನೋಡಿ ತಾಡೆ ತಡೆ. ಸೈ ಭೀಮಗಳೆನ್ನ ನೋಡಿ ತಾಡೆ ತಡೆ. ಭೀಮಸೇನ, ಇದುವರೆಗೂ ನನ್ನ ವಾಕ್ಯವನ್ನು ಮೀರದಂತೆ ನಡೆದಿರುವೆ. ಸ್ವಲ್ಪ ಶಾಂತನಗು ಸಹೋದರ. ಶಾಂತಿ ಶಾಂತಿ ಶಾಂತಿ. ನಿನ್ನ ಬಿಟ್ಟಿರವಣ ನಿನ್ನ ಗುಟ್ಟುಗಣದ ಶಾಂತಿ ಎಂಬ ಭ್ರಾಂತಿ. ವೇಷದ ಕಜ್ಜಾಯವನ್ನು ಉಣಿಸಿ ನಮ್ಮನ್ನೆಲ್ಲ ಕೊಲ್ಲಲೆತ್ತಿಸಿದಲ್ಲ ಆ ವಿಷ ಜಂತು, ಅವನಲ್ಲಿ ಶಾಂತಿಯೇ. ನಪ ಮಾತ್ರಕ್ಕೆ ಕಪಟ ದ್ಯುತ್ಯವನ್ನು ಏರ್ಪಡಿಸಿ ನಮ್ಮ ಸಿರಿ ಸಂಪತ್ತನ್ನೆಲ್ಲ ಅಪಹರಿಸಿದನಲ್ಲ ಆ ನಯ ವಂಚಕ, ಅವನಲ್ಲಿ ಶಾಂತಿಯೇ. ಪಾಂಡವರ ಸತಿ ಪಾಂಚಾಲಿ ಸಹೋದರೆಂಬ ತಾರತಮ್ಯವಿಲ್ಲದೆ ದ್ರೌಪದಿ ನನ್ನ ತೊಡೆ ಮೇಲೆ ಕುಳಿತು ಬಂದು ಕರೆದನಲ್ಲ ಆ ಕುರಕೀಟ, ಅವನಲ್ಲಿ ಶಾಂತಿಯೇ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ಆಗೆಲ್ಲಿ ಹೋಗಿತ್ತಣ್ಣ ನಿನ್ನ ಶಾಂತಿ ಎಂಬ ಹುಟ್ಟುಗುಣದ ಭ್ರಾಂತಿ. ಕೇಳು ನೀ ಅಗ್ರಜ, ನಾ ಬಿಡಲು ಕೌರವನ. ಕೇಳು ನೀ ಅಗ್ರಜ, ನಾ ಬಿಡಲು ಕೌರವನ. ಈ ಭೀಮನ ಬಲ ಬಲ, ಆ ದುರುಳನ ಚಲ ಚಲ. ಈ ಭೀಮನ ಬಲ ಬಲ, ಆ ದುರುಳನ ಚಲ ಚಲ. ನಾಳಗ ಸಮರದ ಕೆಣಗಿ ದುರುಳರ ಸಿರಗಳ ಕಡಿದು ಕದೆಯ ಕುಟ್ಟಿ ಗಾಸಿಯ ಗೊಳಿಸನ ಬೇಡ ಚಲವ. ಗಾಜಿಯ ಗೊಳಿಸನ ಬೇಡ ಚಲವ. ಗಾಜಿಯ ಗೊಳಿಸನ ಬೇಡ ಚಲವ. ಕೇಳು ನೀ ಅಗ್ರಜ, ನಾ ಬಿಡನು ಕೌರವನ. ಕೇಳು ನೀ ಅಗ್ರಜ, ನಾ ಬಿಡನು ಕೌರವನ. ಈ ಭೀಮನ ಬಲ ಬಲ, ಆ ದುರುಳನ ಚಲ ಚಲ. ನಿನ್ನಾಣಗ ಸಮರದ ಕೆಣಕಿ ದುರುಳರ ಸಿರಗಳ ಕಡಿದು ಕದೆಯೋಳು ಕೊಟ್ಟಿ ಗಾಜಿಯ ಗೊಳಿಸನ ಬೇಡ ಚಲವ. ಗಾಜಿಯ ಗೊಳಿಸನ ಬೇಡ ಚಲವ. ಗಾಜಿಯ ಗೊಳಿಸನ ಬೇಡ ಚಲವ. ಬೇಡ ಚಲವ. ಮಧ್ಯಮ ಪಾಂಡವನಿಗೆ ಬಳೆಯ ತೊಡಿಸಿದನು. ಮಧ್ಯಮ ಪಾಂಡವನಿಗೆ ಬಳೆಯ ತೊಡಿಸಿದನು. ಈ ಭೀಮನಿಗೆ ಕಡುದ್ರೋಹವ ಎಸಗಿದನು. ಈ ಭೀಮನಿಗೆ ಕಡುದ್ರೋಹವ ಎಸಗಿದನು. ಪಗಡೆ ಆಟದಿ ಪಾಂಡವರನ್ನು ಮೋಸವ ಗಳಿಸಿದ ಮದಾಂಧರ. ಅಗ್ರಜ, ಪಗಡೆ ಆಟದಿ ಮೋಸವ ಗಳಿಸಿದ ಮದಾಂಧರ ರಣದೊಳು ಕೊರಗಿ ತೊಡೆಯನ್ನು ಸಿಗಿದು ಒಡಲನ್ನು ಬಗೆದು ಗಾಜಿಯ ಗೋಡಿಸಲು ಬೇಡ ಚಲವ. ಗಾಜಿಯ ಗೋಡಿಸಲು ಬೇಡ ಚಲವ. ಗಾಜಿಯ ಗೋಡಿಸಲು ಬೇಡ ಚಲವ. ಬೇಡ ಚಲವ. ಬೇಡ ಚಲವ. ಅಗ್ರಜ, ತುಂಬಿದ ಮಹಾಸಭೆಯಲ್ಲಿ ದ್ರೌಪದಿ ನನ್ನ ತೊಡೆ ಮೇಲೆ ಕುಳಿತುಕೊಂಡು ಕರೆದವನ ಅಟ್ಟ ಆಸ ಎಷ್ಟರ ಮನೆಗೆ ಎಂದು ನಾನು ನೋಡಲೇಬೇಕು. ಅವನೆಂತ ಬಲವಂತನಾಗಿರಲಿ, ಕೋಟ್ಯಾಧಿಕಾರಿಯಾಗಿ ಬರಲಿ, ಸಾಟಿ ಇಲ್ಲದ ಕುರು ರಕ್ತವನ್ನು ಹರಿಸೇ ಬಿಡುತ್ತೇನೆ.
ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಭಯಂಕರ ಯುದ್ಧ ನಡೆಯಬೇಕೆಂದು ಈ ಭೀಮನ ಪ್ರತಿಜ್ಞೆ. ಭೀಮಸೇನ, ಆವೇಶ ಪಡಬೇಡ. ನಮ್ಮೆಲ್ಲರ ಆತ್ಮಬಂಧುವಾದ ಶ್ರೀಕೃಷ್ಣ ಪರಮಾತ್ಮನ ಕೃಪಾ ಕಟಾಕ್ಷವು ನಮ್ಮ ಮೇಲೆ ಇರುವಾಗ ಭಯವೇಕೆ? ಆತನೊಂದು ಸಾರಿ ಧ್ಯಾನಿಸೋಣ, ಆತನೆಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ. ಯಾದವನಿ ಬಾ ಯದುಕುಲ ನಂದನ ಮಾಧವ ಮಧುಸೂದನ ನೀವಾ. ಯಾದವನಿ ಬಾ ಯದುಕುಲ ನಂದನ ಮಾಧವ ಮಧುಸೂದನ ನೀವಾ. ಸೋದರ ಮಾವನ ಅಡಿಲಲ್ಲಿ ಮಲಗಿದ, ಸೋದರ ಮಾವನ ಅಡಿಲಲ್ಲಿ ಮಲಗಿದ ಯಶೋದ ಕಂದ ನೀವಾ. ಯಶೋದ ಕಂದ ನೀವಾ. ಯಾದವನಿ ಬಾ ಯದುಕುಲ ನಂದನ ಮಾಧವ ಮಧುಸೂದನ ನೀವಾ. ಮಾವ ಕಂಸನ ದಂಸವಗೈರು, ಮಾವ ಕಂಸನ ದಂಸವಗೈರು ಮಧುರಾ ನಗರದಿ ದೇವಾ. ಮಧುರಾ ನಗರದಿ ಮೆರೆದೆಯೋ ದೇವಾ. ಯಾದವನಿ ಬಾ ಯದುಕುಲ ನಂದನ ಮಾಧವ ಮಧುಸೂದನ ನೀವಾ. ಕೃಷ್ಣ ಪರಮಾತ್ಮ, ಈ ಪಾಂಡವರ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸಿ. ಪಾಂಡುಪುತ್ರರೇ, ನಿಮಗೆ ಮಂಗಳವಾಗಲಿ. ಕೃಷ್ಣ, ನನ್ನದು ಒಂದು ಪ್ರಣಾಮ. ನಿಮಗೂ ಮಂಗಳವಾಗಲಿ ಭೀಮಸೇನ. ಅಣ್ಣ, ನಿಮ್ಮ ಪಾದಗಳಿಗೆ ನಮಸ್ಕರಿಸುವೆನು. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆ ಆಲಿಸಿ ನಮ್ಮ ಪಕ್ಷ ವಹಿಸಿದೆಯ ದೇವ. ದೇವ ದೇವ ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು ದೇವ. ನಿಮ್ಗೆ ಧರ್ಮಾಂಧನ, ಪರಮಾತ್ಮ, ನನ್ನನ್ನು ಇಷ್ಟೊಂದು ಹೊಗಳುವೇಕೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ತಮಗೆ ಬರಬೇಕಾದ ರಾಜ್ಯದ ವಿಚಾರವಾಗಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಪುರಹರಿ ಮೈಪನಾಗಿ ಪಾಪದವರ ಎದರಿಸೆನಯ್ಯ ಶಿರದಲ್ಲಿ ಒಂದು ಬಾಂಧವರ ರತ್ನದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂದು ಘೋರ ಹತ್ಯೆಯ ವೀಕ್ಷಿಸೆ ಸೈತನು ಗಿಟದಿ ತೆರಳು ಸಂದಿಗೆ ಬಾಂಧುವೆ ಕರ ಮುಗಿದು ಬೇಡುವೆನು ಕೃಷ್ಣ. ಕೃಷ್ಣ ಪರಮಾತ್ಮ, ವಾಸುದೇವ, ಕಾಳಗ ಗೈವುದು ಅಸಮತವೇ ಕಾಳಗ ಗೈವುದು ಅಸಮತವೆನಗೆ ಚಾಳಿಸಬೇಡೆನ್ನ ಬೇಡುವೆ ದೇವಾ.
ಬೇಡೆನ್ನ ಬೇಡುವೆ ದೇವ, ಶಾಂತಿಯಿಂದಲೇ ರಾಜವ ಪಡೆವ. ಶಾಂತಿಯಿಂದಲೇ ರಾಜವ ಪಡೆವ, ಅನ್ನವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ, ಸಮರದಿಂದೊದಗುವ ಪಾಪದ ಫಲವೇಕೆ. ಸಮರದಿಂದೊದಗುವ ಪಾಪದ ಫಲವೇಕೆ. ಕದನವು ಬೇಡ ಮಗೆ ಓ ದೇವ, ಕದನವು ಬೇಡ ಮಗೆ. ಕೃಷ್ಣ ಕೃಷ್ಣ ಪರಮಾತ್ಮ, ಸಕಲ ಬಂಧು ಬಾಂಧವ, ಪ್ರಜಾಕೋಟೆಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತಿಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳಿದೇವ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾದವರಿಂದ ಪವಿತ್ರ ಬೋಧೆ ಇದು. ಧರ್ಮನಂದನ ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ. ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ದೊಡ್ಡ ಧರ್ಮದ ಕೊಟ್ಟು ಕೋಟೆ ಅಂತ ಬಹತ್ಕಾರವಾಗಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗണമെಂದರೆ ಬಾತ್ರೂಮ್ ಪಾಸ ನಮ್ಮನ್ನು ಬಂಧಿಸಿದೆ. ಸುಡಬೇಕು ಈ ಏಡಿ ಜನ್ಮವನ್ನು. ಓಹೋ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದ್ದೆ ಎಂದು ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲಿವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೇವತೆಗಳಾದವು. ಅವುಗಳನ್ನು ಭೇದಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಈ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಬಿಡುತ್ತಿಲ್ಲ. ಈ 7 ಜನ್ಮಕ್ಕೆ ಧಿಕ್ಕಾರವಿರಲಿ. ಓಹೋ ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗೆ ಬಾಗುವರು. ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೆ. ಮಡದಿಗಾದ ಅಪಮಾನ ಕಡೆ ಲೇಷ ಮಾತ್ರ ಗಮನ ಕೊಡದೆ ಭಾರಿಗೂ ಸಂಧಿಯನ್ನು ಪ್ರಯತ್ನಿಸುತ್ತಿರುವ ಇವರ ಅಭಿಪ್ರಾಯ ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಮರೆತೆಯಾ ಪ್ರಭುವೇ ಮಹಿಮನೋ ಮಾನುಲಿಯಾದೆನ್ನ ಮೊರೆಯಾಲಿಸಿ ಪೊರೆದುದು ಪತಿಗಳೈವರನ್ನ ಪಂಥ ಸಲಿಸೈ ಪಾತಕಿ ಗುರುಕುಲವ ಹತಮಾಗೆ ಬಿಡುಗುಡಿಯನ್ನು ಕಂಡುವೆನೆ ವೀಕ್ಷಿಸಿ. ಜಗದ ಅಪಹಾಸ್ಯವ ಸಹಿಸೆನಯ್ಯ ತನು
ಧರ್ಮವೆಂದು ಧರ್ಮ ಪತ್ನಿಯನ್ನೇ ಜೂಜದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರು ನನ್ನ ಪತಿಗಳು. ಓಹೋ, ಭೀಮಸೇನ ಬಂಡೆ ಬಂಡೆ ಕೂಳನ್ನು ತಿಂತಿದ್ದ ಆ ಬಂಡೆ ಮಕ್ಕಳಿಗೊಂದ ಮಹಾಧೋರ್ದಂಡ. ನಿನಗೆ ಹೇಗೆ ಬೇಕು ಈ ಗದಾ ದಂಡ? ಅದನ್ನು ಬಿಸಿಟು ಕೈಗಳಿಗೆ ಸೌಟನ್ನು ಹಿಡಿದುಕೊಡು. ಓಹೋ, ಪಾರ್ಥ, ಪಳುಗುಣ, ಕಿರೀಟಿ, ಧನಂಜಯ, ಶ್ವೇತವಾಹನ, ಪಾಶುಪತಾಸಪುರ ಮಹಾಶೌರಿ. ನಿನಗೇಕೆ ಬೇಕು ಈ ಗಾಂಡೀವ? ಅದನ್ನು ಬಿಸಿಟು ಕೈಗಳಿಗೆ ಬಳೆ ಸಾಕು ಸುಮ್ಮನೆ. ಅಣ್ಣ, ಇವರು ಯಾರು ನನ್ನ ಪತಿಗಳಲ್ಲ, ನನ್ನ ಪಾಲಿನ ಮೃತ್ಯು ಸ್ವರೂಪರು. ನಿನ್ನ ಆಜ್ಞೆ ಹೊಂದಿದ್ದರೆ ಸಾಕು ಅಣ್ಣ. ನಾನೇ ರಣರಂಗವನ್ನು ಪ್ರವೇಶಿಸಿ ಆ ವೈರಿಗಳನ್ನು ನಾಶ ಮಾಡಿ ನನ್ನ ಪ್ರತಿಜ್ಞೆ ನಡೆಸಿಕೊಳ್ಳುವೆನು. ಇಲ್ಲವಾದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯನ್ನೇ ಬಿದ್ದು ಪ್ರಾಣತ್ಯಾಗ ಮಾಡಬೇಕಾಗುತ್ತಣ್ಣ, ಪ್ರಾಣತ್ಯಾಗ ಮಾಡಬೇಕಾಗುತ್ತೆ. ಈಗ ಚೆನ್ನಾಯಿತು. ಸಹಜರ ಐವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು. ಅಲ್ಲವೇ ಭೀಮಸೇನ? ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿ? ಈಕೆಯ ಅಭಿಪ್ರಾಯವು ಈಗ ಆಯ್ತಲ್ಲ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಹೋಗಲಿ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಆ ಕೇಳಿ ಅದರಿಂದ ಆಗುವ ಪ್ರಯೋಜನವೇನು? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿದೆಯ. ಮುಖ್ಯವಾಗಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಇವರ ಪತಿಗಳಲ್ಲವೇ? ಅವರೇ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲಿ. ಇದಕ್ಕೂ ನನಗೂ ಯಾವ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚೋಲಿಯ ಬಿಡು ಮುಡಿಯ ಕಟ್ಟುವೆ ನೆನುತ ಗದಗದ ದಂಡದಿಂದ ದುರ್ಯೋಧನ ತೊಡೆಯ ಪುಡುಗುಟ್ಟುವೆ ನೆನುತ ನುಡಿದೆಯೋ ಗಂಡುಗಲಿ ನೀನೆಂದು ಡಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೊಳಿದೆಯೋ ಹಿಡಿಂಬ ಮನೋಹರ ಅಡಗಲಿ ನಿನ್ನ ಕುಹುಕು ಕಂಠರ ಕರುಳಿರುವ ಬಿರು ನುಡಿ. ಕಣ್ಣೀರ ಕರೆಯದಿರೇ ವಲ್ಲವೇ, ನಿನ್ನ ಕಣ್ಣೀರಿನ ಬದಲಾಗಿ ಅಗ ಎಂಡಿನ ಕಣ್ಣಿನಲ್ಲಿ ಸಹಸ್ರಾರು ಕಮ್ಮನೆಯೇ ಮಿಡಿಸುವೆ. ಕಾಲನ ಕೌರವನ ಬೆಂಬಲವಾಗಿ ನಿಲ್ಲಗೆ ಕಾಲಕ್ಕೆ ಕುರು ಸಮುದ್ರ ಸೆಳೆತರುವೆ. ದೋಷಾಸನ ವಕ್ರಸ್ಥಳವನ್ನು ಬಗೆದು ದುಶ್ಯಾಸನ ದುಷ್ಟ ಕೀಟಗಳ ದುಶ್ಯಾಸನನ ಒಡಲ ಬಗೆದು ಪಾತಕಿ ದುರ್ಯೋಧನ ತೊಡೆ ಮುರಿದು ದೃಪದಿಸುತ್ತೆ ಕಟ್ಟಿಸುವೆ ನೀ ಬಿಡುಮುಡಿಯ ಪಡೆದಿರು ನೀ ಎದೆಯ ನರಕಮರ್ದನ ಕೇಳೆನ್ನದಿ ಮತ ಕಾರ್ಮೋಡ ಗುಡುಗಿ ಗುಡುಗಿ ಬೆದರಲಿ ಏ ಭೂಮಿ ನಡಗಿ ನಡಗಿ ಬೆರೆಯಲಿ. ಕಾರ್ಮೋಡ ಗುಡುಗಿ ಗುಡುಗಿ ಬೆರೆಯಲಿ ಏ ಭೂಮಿ ನಡಗಿ ನಡಗಿ ಬೆರೆಯಲಿ. ಒಕ್ಕಿ ರಭಸದಲ್ಲಿ ಸಪ್ತ ಸಾಗರಗಳು ಬೋಗರಿಯಲಿ. ಗುರುವರ ಶಿರವನ್ನು ಕಡಿಯದ ಬಿಡನ, ಗುರುವರ ಶಿರವನ್ನು ಕಡಿಯದ ಬಿಡನ. ದರದಿಗಾಂತದಲ್ಲಿ ಮುಳುಗಿ ವಿಜಯ, ದರದಿಗಾಂತದಲ್ಲಿ ಮುಳುಗಿ ವಿಜಯ. ಗುರುಕುಲವ ಕಳೆದಿಡುವೆ, ಗುರುಕುಲವ ಕಳೆದಿರುವೆ. ದೊರಳ ಕೌರವರ ಪರಿಪರಿವಿದದೋಳ್, ದೊರಳ ಕೌರವರ ಪರಿಪರಿವಿದದು. ಆ ಮೋಡ ಗುಡುಗಿ ಗುಡುಗಿ ಬೆದರಲಿ ಈ ಭೂಮಿ ನಡಗಿ ನಡಗಿ ಬೆರೆಯಲಿ. ಒಕ್ಕಿ ರಬ್ದದಲ್ಲಿ ಸಪ್ತ ಸಾಗರ ಗರಿಯಲಿ. ಪರಮಾತ್ಮ ಈ ಸಂಧಿಯನ್ನು ನಿರಾಕರಿಸಿದರು. ಹೌದು ಧನಾರ್ದನ, ವಿಷ ಸರ್ಪಕ್ಕೆ ಆಲೋಣಿಸಿ ಪೋಷಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ? ಹಿಂದೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ
ಫಲಾಕ್ಷಣಂ ಮೆಚ್ಚಿಸಿ ಪಡೆದನೇ ಪಾಶುಪದಾಸವ ವಿಧ ವಿಧಾಸ್ತ್ರ ಪ್ರಯೋಗದಿ ಗಳಿಸಿದನೆ ವಿಜಯವೆಂಬ ಪೆಸರ ಹರಿಗಳ ಹತ್ಯೆಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ನೈಪದ ತರವೆ ಧರ್ಮ ಜಗೆ ಕೃಷ್ಣ ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆಯುತ್ತಿರಬೇಕು. ಧರ್ಮಾಂತರ ಪರಮಾತ್ಮ, ನಿನ್ನ ಸಹೋದರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆ ಬಾಗಿದರು. ಅವರ ಅಂತರಂಗದಲ್ಲಿ ದ್ವೇಷದ ಜ್ವಾಲೆಯು ದಗದಗನೆ ಹತ್ತಿ ಉರಿಯಲು ಆರಂಭಿಸಿರುವುದು. ಅದನ್ನು ತಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಆದರಿಸಿ ಪೊರೆಯೋ ದೇನರ ದೊರೆಯೇ, ಆದರಿಸಿ ಪೊರೆಯೋ ಕೃಷ್ಣ. ಕೇಶವ ನಿನ್ನಯ ಆಶೀರ್ವಾದದ ಕೇಶವ ನಿನ್ನಯ ಆಶೀರ್ವಾದದ ಮಹಿಮೆಯಿಂದಲ್ಲದೆ ಜಗವಿಹುದು. ಅನುದಿನ ನಿಮ್ಮನ್ನು ಸ್ಮರಿಸುವ ನಮಗೆ ಅನುದಿನ ನಿಮ್ಮನ್ನು ಸ್ಮರಿಸುವ ನಮಗೆ ಈ ಪರಿಶೋಧನೆ ಸರಿಯೇನೋ? ಈ ಪರಿಶೋಧನೆ ಸರಿಯೇನೋ? ಅನುಜಗಳು ಅನ್ಯಾಯ ಸರಿಯೇ? ಅನುದಿನವೂ ಕರ ಪಿಡಿದು ಕಾಪಾಡು ಪ್ರಭುವೇ. ಅನುದಿನವೂ ಕರ ಪಿಡಿದು ಕಾಪಾಡು ಪ್ರಭುವೇ. ಆದರಿಸಿ ಪೊರೆಯೋ ದೇನರ ದೊರೆಯೇ, ಆದರಿಸಿ ಪೊರೆಯೋ ಕೃಷ್ಣ. ಪರಮಾತ್ಮ, ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ಪರಮಾತ್ಮ, ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ವನವಾಸದಳು ನಲುಗಿದ ನಮಗೆ. ಪರಮಾತ್ಮ, ವನವಾಸದಳು ನಲುಗಿದ ನಮಗೆ ಈ ಪರಿಶೋಧನೆ ಸರಿಯೇನೋ? ಈ ಪರಿಶೋಧನೆ ಸರಿಯೇನೋ? ಅಂಗರಳು ಅನ್ಯಾಯ ಸರಿಯೇನು ದೊರೆಯೇ? ಅನುಜರಳು ಅನ್ಯಾಯ ಸರಿಯೇನು ದೊರೆಯೇ? ಆದರಿಸಿ ಪೊರೆಯೋ ದೇನರ ದೊರೆಯೇ, ಆದರಿಸಿ ಪೊರೆಯೋ ಕೃಷ್ಣ.
ಪರಮಾತ್ಮ, ಧರ್ಮಾಂಧನ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಇನ್ನು ಮುಂದೆ ನಿಮ್ಮ ಇಚ್ಛೆಯಂತೆ ಆಗಲಿ ಪರಮಾತ್ಮ. ಧರ್ಮಾಂಧನ, ಪರಮಾತ್ಮ, ನಿನ್ನ ಮಾತಿನಂತೆ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ದ್ವೇಷದ ಜ್ವಾಲೆಯು ಆರಲೇಬೇಕು. ತಂಗಿ ಧ್ರುವದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಬೇಕು. ಪರಮಾತ್ಮ, ನಿಮ್ಮ ಇಚ್ಛೆಯಂತೆ ಆಗಲಿ ಪರಮಾತ್ಮ. ಅಣ್ಣ, ಸಹೋದರಿ, ಧರ್ಮಪುತ್ರನು ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸರಗುಡಿ ಬೇಡಿಕೊಳ್ಳುವೆನು ಅಣ್ಣ. ಸಹೋದರಿ, ಚಿಂತಿಸಬೇಡ. ಚಿಂತೆ ಪಡದಿರು. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರಲಿ. ಅಣ್ಣ, ಸಹೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆನೇನು. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆನೇನು. ಮರೆವೆನೆ ನಿಮ್ಮನೆ ಮುಖವೈರಿ. ನೀನಸು ನಗುತ್ತಿರೆ ನನ್ನ ಮನಗೆ ಶಾಂತಿ. ನೀನಸು ನಗುತ್ತಿರೆ ನನ್ನ ಮನಗೆ ಶಾಂತಿ. ನಿಮ್ಮಯ ಇದಕ್ಕಾಗಿಯೇ ಮರೆತಿಯ ವಿಶ್ರಾಂತಿ. ನಿಮ್ಮಯ ಇದಕ್ಕಾಗಿಯೇ ಮರೆತಿಯ ವಿಶ್ರಾಂತಿ. ವಿಜಯವೆಂದು ನಿಮಗೊದಗಿ ಬಂದಿರುವುದು ಚಿಂತೆ ಮರೆತು ನೆಚ್ಚಿದೆ. ವಿಜಯವೆಂದು ನಿಮಗೊದಗಿ ಬಂದಿರುವುದು ಚಿಂತೆ ಮರೆತು ನೆಚ್ಚಿದೆ. ಚಿಂತೆ ಪಡದಿರೋನು ನದಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರೋನು. ಮದಿಸಿದ ಕೌರವನ ಮೂಲವ ಸಂಹರಿಸಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ. ಪಾಂಡವ ಕೀರ್ತಿಯ ಮುಗಿಲಳು ಮೆರೆಸಿ. ನಿನ್ನಯ ಮನದ ತೇಜಯನ್ನು ನಂದಿಸಿ. ನಿನ್ನಯ ಮನದ ತೇಜವನ್ನು ನಂದಿಸಿ. ಸರ್ಪ ಲಾಂಛನನ ದರ್ಪ ಮುರಿದು ಕಪಿಧ್ವಜ. ಸರ್ಪ ಲಾಂಛನನ ದರ್ಪವು ಮುರಿದು ಕಪಿಧ್ವಜ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಸದೆಯಡೆ ಚಿಂತೆ ಪಡದಿರು. ಸದೆಯಡೆ ಚಿಂತೆ ಪಡದಿರು ನೀ ತಂಗಿ. ಸಹೋದರಿ, ಅಣ್ಣ, ಚಿಂತಿಸಬೇಡ. ನಾನು ದುರ್ಯೋಧನ ಬಳಿಗೆ ಹೋಗಿ ಆತನ ಕೋಪವನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವುದು. ಇನ್ನು ಭೀಮಾರ್ಜುನರನ್ನು ಕೇಳಿಸುವ ಭಾರ ನಿನ್ನದು. ನಾನಿನ್ನು ಬರಲಿ ಸಹೋದರಿ. ಹಾಗೆ ಆಗಲಿ ಅಣ್ಣ. ವೇಣುಗೋಪಾಲ